ಹಾಯ್ ಫ್ರೆಂಡ್ಸ್, ನಾನು ಅಕ್ಷತಾ. ವೆಲ್ಕಮ್ ಟು ಅನ್ವಿ ಸಿಂಪಲ್ ಪ್ರಪಂಚ. ಮಳೆಗಾಲ ಶುರುವಾಯಿತು. ಎಲ್ಲಿ ನೋಡಿದರೂ ಶೀತ, ಕೆಮ್ಮು, ಜ್ವರ, ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲರಿಗೂ ಶುರುವಾಗಿ ಬಿಡ್ತದೆ. ದೊಡ್ಡವರು ಹೇಗಾದರೂ ಮ್ಯಾನೇಜ್ ಮಾಡ್ತಾರೆ, ಬಟ್ ಮಕ್ಕಳು ತುಂಬ ಕಷ್ಟ ಮ್ಯಾನೇಜ್ ಮಾಡೋದಲ್ವ. ತಿನ್ನೋದಿಲ್ಲ, ಹೊಟ್ಟೆಗೆ ಸರಿಯಾಗಿ ಏನು ತಗೊಳ್ಳೋದಿಲ್ಲ. ಸರಿಯಾಗಿ ಕೊಡದೆ ನಾವು ಮೆಡಿಸಿನ್ ಕೊಡಲಿಕ್ಕಾಗೋದಿಲ್ಲ. ಹೋಮ್ ರೆಮಿಡೀಸ್ ಅಂದರೆ ಹಳ್ಳಿ ಮದ್ದುಗಳು ಮುಟ್ಟೋದಿಲ್ಲ. ಸೊ ಮದ್ದು ಕೊಡಬೇಕು, ಔಷಧಿ ಕೊಡಬೇಕು ಅಂತ ಆಗುವಾಗ ನಾವೇನಾದರೂ ಹೊಟ್ಟೆಗೆ ತಿನ್ನಿಸೇ ಕೊಡಬೇಕಾಗ್ತದೆ. ಮಕ್ಕಳು ತಿನ್ನಲಿಕ್ಕೂ ಕೇಳೋದಿಲ್ಲ. ಅಂಥ ಟೈಮಲ್ಲಿ ನಾವು ಏನಾದರೂ ಕೊಡುವ ಪ್ರಯತ್ನಗಳು ಮಾಡಬೇಕಾಗ್ತದೆ. ಗಂಜಿ ಅಂಥದ್ದೆಲ್ಲ ಕೊಡ್ಬೋದು. ಕೆಲವು ಮಕ್ಕಳು ಅದನ್ನು ಸ್ವಲ್ಪ ಗ್ರೈಂಡ್ ಮಾಡಿ ತೆಳು ಮಾಡಿ ಕೊಟ್ಟರೆ ತಿಂತಾರೆ. ಅದೇ ಥರ ನಾವು ಇಂಥ ಟೈಮಲ್ಲಿ ಮಕ್ಕಳಿಗೆ ಶೀತ, ಕೆಮ್ಮು, ಜ್ವರ ಇರುವಂಥ ಟೈಮಲ್ಲಿ ಬೇರೆ ಬೇರೆ ಟೈಪಿನ ಸೂಪ್ಗಳು ಮಾಡಿಕೊಟ್ರೆ ಸ್ವಲ್ಪ ಚೆನ್ನಾಗಿ ಕುಡಿತಾರೆ. ಯಾಕಂದರೆ ಬಾಯಿ ರುಚಿ ಎಲ್ಲ ಹೋಗಿರ್ತದೆ. ಔಷಧಿಯಿಂದಾಗಿ ಬಾಯಿ ಒಂಥರ ಟೇಸ್ಟೇ ಹೋಗಿರ್ತದೆ ಅಲ್ವಾ. ಅಂಥ ಟೈಮಲ್ಲಿ ಈ ಸೂಪ್ಗಳು ಸ್ವಲ್ಪ ಹುಳಿ ಹುಳಿಯಾಗಿ ಮತ್ತು ಸ್ವಲ್ಪ ಖಾರದ ಅಂಶ ಲೈಟಾಗಿ ಆ ಥರ ಎಲ್ಲ ಮಾಡಿಕೊಟ್ಟು ನೋಡಿದರೆ ಸ್ವಲ್ಪ ಅದನ್ನು ತಗೊಳ್ತಾರೆ, ಕುಡಿತಾರೆ. ಸೊ ಇವತ್ತು ನಾವು ಕ್ಯಾರೆಟ್ ಮತ್ತು ಆ್ಯಪಲ್ ಸೂಪ್, ಇದು ಒಳ್ಳೆಯದು. ಕ್ಯಾರೆಟ್ ಸೂಪ್, ಆ್ಯಪಲ್ ಸೂಪ್ ಮಕ್ಕಳಿಗೆ ತುಂಬ ಒಳ್ಳೆಯದು. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರುವ. ಮಕ್ಕಳು ಮಾತ್ರ ಅಲ್ಲ, ದೊಡ್ಡವರು ಸಹ ಕುಡಿಬೋದು. ಇವತ್ತು ನಾನು ಮಾಡೋ ಪ್ರಪೋರ್ಷನ್ ಮಕ್ಕಳಿಗೆ ಹೇಗೆ ಬೇಕು ಆ ಥರ ಮಾಡಿ ತೋರಿಸ್ತೇನೆ. ದೊಡ್ಡವರಿಗೆ ಮಾಡಿ ಕುಡಿಬೇಕು ಅಂತಾದರೆ ಅದನ್ನು ಕುಡಿಬೋದು. ಅದು ಸ್ವಲ್ಪ ಸಪ್ಪೆ ಇರ್ತದೆ, ದೊಡ್ಡವರಿಗೆ ಅಷ್ಟು ರುಚಿ ಅಂತ ಅನ್ನಿಸ್ಲಿಕ್ಕಿಲ್ಲ. ಸ್ವಲ್ಪ ಪ್ರಪೋರ್ಷನ್ ಎಲ್ಲ ಜಾಸ್ತಿ ಹಾಕಿಕೊಂಡು ಮಾಡಿದರೆ ದೊಡ್ಡವರು ಸಹ ಕುಡಿಬೋದು, ಆರೋಗ್ಯಕ್ಕೆ ಸಹ ಒಳ್ಳೆಯದು. ಸ್ಟವ್ ಆನ್ ಮಾಡಿ ಅರ್ಧ ಕಪ್ ನೀರು ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಯ್ತಾ ಇದೆ, ಇನ್ನೊಂದು 2 ಮಿನಿಟ್ಸ್ ಬೆಂದರೆ ಸಾಕು. ಮತ್ತು ತಣ್ಣದ ಮೇಲೆ ಅದನ್ನು ಗ್ರೈಂಡ್ ಮಾಡುವ. ಮಿಕ್ಸಿಗೆ ಬೇಯಿಸಿಟ್ಟ ಕ್ಯಾರೆಟ್, ಆ್ಯಪಲ್, ಆಮೇಲೆ ಬೆಳ್ಳುಳ್ಳಿ, ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು 1/4 ಸ್ಪೂನಷ್ಟು ಹಾಕಿದ್ದೇನೆ ಈಗ ಉಪ್ಪು, ಮತ್ತು ಒಂದು ಚಿಟಿಕೆಗಿಂತ ಚೂರು ಜಾಸ್ತಿ ಅರಶಿನ, ಆಮೇಲೆ ಒಳ್ಳೆಮೆಣಸು ಒಂದು 2ರಿಂದ 3, ಆಮೇಲೆ ಒಂದು ಲವಂಗ ತಗೊಂಡಿದ್ದೇನೆ. ಇಷ್ಟನ್ನೆಲ್ಲ ಹಾಕಿ ಚೆನ್ನಾಗಿ ರುಬ್ಬಿಕೊಂಡು ಬರುವ. ಚೆನ್ನಾಗಿ ಗ್ರೈಂಡ್ ಮಾಡಿ ತಂದಿದ್ದೇನೆ. ಅದನ್ನು ಕುದಿಲಿಕ್ಕೆ ಇಡುವ. ಈಗ ಬೇಯಿಸುವಾಗ ನೀರು ಹಾಕಿರ್ತೇವಲ್ಲ, ಆ ನೀರನ್ನು ಇಟ್ಕೊಂಡು ನಾವು ಗ್ರೈಂಡ್ ಮಾಡುವಾಗ ಒಂದು 1/4 ಗ್ಲಾಸ್ನಷ್ಟು ಯೂಸ್ ಮಾಡಿ ಗ್ರೈಂಡ್ ಮಾಡಬೇಕು. ಆಮೇಲೆ ಅದರಲ್ಲಿ ಮತ್ತು ಚೂರು ನೀರು ಉಳಿದಿರ್ತದೆ. ಅದನ್ನು ನಿಮಗೆ ಈ ಸೂಪ್ ಸ್ವಲ್ಪ ತೆಳುವಾಗಿ ಆಗಬೇಕು ಅಂತ ಹೇಳಿದ್ರೆ ಅದೇ ನೀರನ್ನು ಯೂಸ್ ಮಾಡ್ಕೋಬೋದು. ದಪ್ಪ ದಪ್ಪ ಬೇಕು ಹೇಳಿದರೆ ವಿದೌಟ್ ವಾಟರ್ ಹಾಗೆ ಸಹ ಯೂಸ್ ಮಾಡ್ಬೋದು. ಮಕ್ಕಳು ಇಷ್ಟಪಟ್ಟು ಕುಡಿತಾರೆ. ಈ ಶೀತ, ಕೆಮ್ಮು ಇರುವಂಥ ಟೈಮಲ್ಲೆಲ್ಲ ಬಾಯಿ ಒಂಥರ ಸಪ್ಪೆ ಸಪ್ಪೆ ಆಗುವಾಗ ಈ ಥರದ್ದೆಲ್ಲ ಮಾಡಿಕೊಟ್ರೆ ಸ್ವಲ್ಪ ಕುಡಿಲಿಕ್ಕೆ ಇಷ್ಟಪಡ್ತಾರೆ. ಒಳ್ಳೆಯದು ಕೂಡ. ಇದಕ್ಕೆ ಲವಂಗ ಮತ್ತು ಒಳ್ಳೆಮೆಣಸು ಎಲ್ಲ ಹಾಕಿರ್ತೇವಲ್ಲ, ಸೊ ಚೆನ್ನಾಗಾಗ್ತದೆ ಟೇಸ್ಟ್. ಎಲ್ಲನೂ ಗ್ರೈಂಡ್ ಮಾಡ್ಕೊಳ್ಳೋದು ಯಾಕೆ ಹೇಳಿದರೆ ಮಕ್ಕಳು ಬಾಯಿಗೆ ಅದು ತರಿ ಸಿಕ್ಕಿದರೆ ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ. ಸೊ ಅದಕ್ಕೋಸ್ಕರ ಎಲ್ಲನ ಗ್ರೈಂಡ್ ಮಾಡ್ಕೊಂಡು ಕೊಟ್ಟರೆ ಚೆನ್ನಾಗಿ ತಿಂತಾರೆ, ಕುಡಿತಾರೆ ಅದನ್ನು ಇಷ್ಟಪಟ್ಟು. 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸಿದ್ದೇನೆ, ರೆಡಿಯಾಗಿದೆ. ಬಿಸಿ ಬಿಸಿಯಾದ ಕ್ಯಾರೆಟ್ ಸೂಪ್ ರೆಡಿಯಾಗಿದೆ. ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಖಂಡಿತವಾಗಿಯೂ ಒಮ್ಮೆ ಟ್ರೈ ಮಾಡಿ, ಮಕ್ಕಳಿಗೆ ಕೊಡಿ. ಇಷ್ಟಪಟ್ಟು ಕುಡಿತಾರೆ, ಆರೋಗ್ಯಕ್ಕೂ ಒಳ್ಳೆಯದು. ಏನು ತಿನ್ನದಿರುವ ಟೈಮಲ್ಲಿ ಈ ಥರದ್ದೆಲ್ಲ ಮಾಡಿಕೊಟ್ರೆ ಇದು ಇಮ್ಯುನಿಟಿಗೂ ಒಳ್ಳೆಯದು, ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಇದರಿಂದ ಏನು ತೊಂದರೆ ಅಂತೂ ಏನೂ ಇರೋದಿಲ್ಲ. ಮಕ್ಕಳ ಹೊಟ್ಟೆ ತುಂಬಿದ ಹಾಗೂ ಆಗ್ತದೆ. ಖಂಡಿತವಾಗಿ ಒಮ್ಮೆ ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬೇರೆ ಥರದ ಸೂಪ್ ರೆಸಿಪೀಸ್ಗಳು ಬೇಕು ಹೇಳಿದರೆ ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ಕೂಡ ಶೇರ್ ಮಾಡ್ತೇನೆ. ಹಾಗಾದರೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.